हेलो स्टूडेंट्स, इन प्रीवियस क्लास ना प्रीवियस क्लास ना बोर्स मॉडल ऑफ हाइड्रोजन आटम डिस्कस सो अभी पॉसुलेट्स ना डिस्कस सो अदा ना डिस्कस दैट वन इज अदा ना एक्सप्लेनेशन ऑफ हाइड्रोजन मॉडल ऑफ आटम सो अदन ना डिस्कस सो अल्लोंदु फार्मूला अन्नु नोडिदेवु फाइनल आगि वेव नंबर इक्वल टू दैट इज न्यू बार इक्वल टू दैट वन इज आर एच दैट इज आर एच 1 बार एन 1 स्क्वायर माइनस 1 बार एन 2 स्क्वायर दैट इज 1.09677 नाउ इनटू 10 टू द पावर 7 फार्मूला नाउ नोडिदेवि सो 1 बाय एन 1 स्क्वायर माइनस 1 बाय एन 2 स्क्वायर अंत नाउ पर् सेंटीमीटर अल्ली नाउ नोडिदेवि सो अदे रीति 1.09677 1 बाय एन 1 स्क्वायर माइनस 1 बाय एन 2 स्क्वायर पर् सो मीटर अल्ली नाउ नोडिदेवि सो फार्मुलास गळन्नु नाउ प्रीवियस क्लास अल्ली इल्ली तन नाउ डिस्कस माडिद्वि सो इवत्तिन क्लास अल्ली होगोण लेट्स वी हैव टू डिस्कस विथ टुडे क्लास दैट वन इज लिमिटेशंस ऑफ बोर आटम मॉडल लिमिटेशंस अथवा ಅದನ್ನ ನಾವು ಡ್ರಾಬ್ಯಾಕ್ಸ್ ಅಂತ ಕರೀತೀವಿ ಅಂದ್ರೆ ಬೋರ್ಸ್ ಅವರ ಕೈಲಿಂದ ಏನು ಎಕ್ಸ್ಪ್ಲೇನ್ ಮಾಡಕ್ ಸಾಧ್ಯವಿಲ್ಲ ಅನ್ನೋದ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ ಅಂದ್ರೆ ಅವರು ಏನು ಎಕ್ಸ್ಪ್ಲೇನ್ ಮಾಡಿಲ್ಲ ಅವರ ಕೈಲಿ ಮಾಡಕ್ ಏನು ಆಗಿಲ್ಲ ಅನ್ನೋದ ಬಗ್ಗೆ ನಾವು ಇವತ್ತು ಡಿಸ್ಕಸ್ ಮಾಡೋಣ ಸೊ ಲಿಸನ್ ಹಿಯರ್ ಇಲ್ಲಿ ಕೇಳಿ ನಾವು ಏನು ನೋಡ್ತೀವಪ್ಪ ಅಂತಂದ್ರೆ ಈ ಬೋರ್ಸ್ ಅಟಾಮಿಕ್ ಮಾಡೆಲ್ ಅನ್ನೋದು ದ ಬೋರ್ಸ್ ಅಟಾಮಿಕ್ ಮಾಡೆಲ್ ಇಟ್ ಎಕ್ಸ್ಪ್ಲೇನ್ಸ್ the spectrum of hydrogen atom and hydrogen like ions yedru bagge explain madarappa antadu spectrum of nodre edrudu sambandhapatta age antandre hydrogen atom bohr's atomic model explains about only the spectrum of hydrogen atom or the hydrogen like ions gal irbodu yav ions gal nodri he plus li plus 2 be plus 3 etc so these ions do spectrum anna explain madada yavdu yarappa antare bohr's atomic model will explain only spectrum of hydrogen atom are the ions such as He plus, Li plus 2, Be plus 3, etc. But this model having some of the limitations. E model gado, one is to limitations gadanna na nodti vi e model ali. Hagadre yav limitations gadanna na nodti vi e model ali antadre. First limitation kona, number one limitations. This model doesn't explain the fine spectrum of hydrogen atom. Ain explain madila nodri doesn't explain fine spectrum of hydrogen atom. It is a first drawback or first limitations. Let's move towards the second drawback or second limitations. Kogona en helthada second drawback or second limitations. This model does not explain the spectrum of other atoms left of hydrogen. Athwa ignu helbodu this model explains the spectrum of hydrogen atoms but not other atoms. Yen helta nodri this model explain martida spectrum of hydrogen atom but not others bere yave irli avana explain madilla yado antandre bohr's atom model now number third one nodona this bohr's atom model does not explain madilla ಏನ್ ಎಕ್ಸ್ಪ್ಲೇನ್ ಮಾಡಿಲ್ಲಪ್ಪ ಅಂತಂದ್ರೆ ಇಟ್ ಡಸಂಟ್ ಎಕ್ಸ್ಪ್ಲೇನ್ಸ್ ದಟ್ ಇಸ್ ಸ್ಟಾರ್ಕ್ ಎಫೆಕ್ಟ್ ಯಾವ ಎಫೆಕ್ಟ್ ನೋಡ್ರಿ ಸ್ಟಾರ್ಕ್ ಎಫೆಕ್ಟ್ ವಿಚ್ ಎಫೆಕ್ಟ್ ಇಟ್ ಇಸ್
Stark effect does not explain the Stark effect. ಯಾವುದು ಅಂತಂದ್ರೆ ಬೋರ್ ಆಟಮ್ ಮಾಡಲು ಡಸ್ ನಾಟ್ ಎಫೆಕ್ಟ್ ದಿ ಸ್ಟಾರ್ಕ್ ಎಫೆಕ್ಟ್. ದೇರ್ಸ್ ಎ ಕ್ವೆಶ್ಚನ್ ಆರ್ ಇಸ್ ಜಸ್ಟ್ ಸರ್ ವಾಟ್ ಈಸ್ ಮೀನ್ ಬೈ ಸ್ಟಾರ್ಕ್ ಎಫೆಕ್ಟ್. ಸ್ಟಾರ್ಕ್ ಎಫೆಕ್ಟ್ ಅಂತಂದ್ರೆ ದ ಸ್ಪ್ಲಿಟ್ಟಿಂಗ್ ಆಫ್ ಸ್ಪೆಕ್ಟ್ರಲ್ ಲೈನ್ಸ್, ದ ಸ್ಪ್ಲಿಟ್ಟಿಂಗ್ ಆಫ್ ಸ್ಪೆಕ್ಟ್ರಲ್ ಲೈನ್ಸ್ ಇನ್ ದಿ ಪ್ರೆಸೆನ್ಸ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್. ದ ಸ್ಪ್ಲಿಟ್ಟಿಂಗ್ ಆಫ್ ವಾಟ್ ವಿ ಆರ್ ಅಬ್ಸರ್ವಿಂಗ್ ಹಿಯರ್, ಸ್ಪೆಕ್ಟ್ರಲ್ ಲೈನ್ಸ್. ಸ್ಪೆಕ್ಟ್ರಲ್ ಲೈನ್ಸ್ in the presence of which field? Electric field. Spectral lines will split up together in the presence of electric field. So the name of the thing is Stark effect. This Stark effect no explain madakagilla yaar kayile antandre Bohr avare kayile. So next now nodana number 4. This model doesn't explain. Yen explain madilappa antandre ee model no. So Zeeman effect annu explain madakagilla. Zeeman. So Zeeman effect. This model doesn't explain Zeeman effect. So what is meant by Zeeman effect? Zeeman effect andre eno? The splitting of spectral lines. The splitting of spectral lines. In the presence of magnetic field, notice in the presence of which field? Magnetic field. The presence of magnetic field, it is known as Zeeman effect. Zeeman effect nu explain madilla yaru Bohr avaru. So next now nodana fifth limitations or fifth drawbacks. Fifth limitations or fifth drawback. The ability of atoms. The ability of atoms. ಎದ್ರಿಗೆ ನೋಡ್ತೀವಿ ನೋಡ್ರಿ ಅಂತಂದ್ರೆ ಎಬಿಲಿಟಿ ಆಫ್ ಯಾರು ನೋಡ್ರಿ ಆಟಮ್ಸ್. ದಿ ಎಬಿಲಿಟಿ ಆಫ್ ಆಟಮ್ಸ್ ಟು ಫಾರ್ಮ್ ಮಾಲಿಕ್ಯೂಲ್ಸ್. ನೋಡ್ರಿ ಬೋ ಡಸಂಟ್ ಎಕ್ಸ್ಪ್ಲೇನ್ ದಿ ಎಬಿಲಿಟಿ ಆಫ್ ಆಟಮ್ಸ್ ಟು ಫಾರ್ಮ್ ಮಾಲಿಕ್ಯೂಲ್ಸ್ ಬೈ chemical bonds. By ಎದರಿಂದ ನೋಡ್ರಿ chemical bonds. By chemical bonds. By chemical bonds. It is a fifth drawback. ಎಷ್ಟನೇ ಡ್ರಾಬ್ಯಾಕ್ ನೋಡ್ರಿ ಫಿಫ್ತ್ ಡ್ರಾಬ್ಯಾಕ್ ಆರ್ ಫಿಫ್ತ್ ಲಿಮಿಟೇಷನ್ಸ್. ಸೊ ಏನು ಫಿಫ್ತ್ ಲಿಮಿಟೇಷನ್ಸ್ ಅಂದ್ರೆ ದ ಎಬಿಲಿಟಿ ಆಫ್ ಆಟಮ್ಸ್ ಟು ಫಾರ್ಮ್ ಎ ಮಾಲಿಕ್ಯೂಲ್ಸ್. ದಿಸ್ ಒನ್ ಇಸ್ ಡಸಂಟ್ ಎಕ್ಸ್ಪ್ಲೇನ್ ಬೈ ಬೋರ್. ಬೋರ್ ಇಂದ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲಿ ಅದರಿಂದ ಫಾರ್ಮ್ ಆಗ್ತಂದ್ರೆ ಬೈ ಕೆಮಿಕಲ್ ಬಾಂಡ್ಸ್ ಇಂದ. ನಾವು ಇನ್ನೊಂದು ನೋಡ್ತೀವಿ ನಾವು ನೋಡಲಿ ಬೋರ್ಸ್ ಆಟಮ್ ಮ್ಯಾಟರ್ ಡಸಂಟ್ ಕನ್ಸಿಡರ್ ದಿ ವೇವ್ ನೇಚರ್ ಆಫ್ ಮ್ಯಾಟರ್ ಅಂಡ್ ಹೈಸನ್ಬರ್ಗ್ಸ್ ಅನ್ಸರ್ಟನಿಟಿ ಪ್ರಿನ್ಸಿಪಲ್. ಏನು ಹೇಳ್ತೀವಿ ನೋಡ್ರಿ ಅಂತಂದ್ರೆ ಈ ಬೋರ್ ಮಾಡಲ್ಲು ಸೊ ಏನು ಎಕ್ಸ್ಪ್ಲೇನ್ ಮಾಡಿಪ್ಪ ಅಂತಂದ್ರೆ ವೇವ್ ನೇಚರ್ ಆಫ್ ಮ್ಯಾಟರ್ ಅನ್ನ ಎಕ್ಸ್ಪ್ಲೇನ್ ಮಾಡಿಲ್ಲ ನೋಡ್ರಿ. ಯಾವ್ಯಾವ ನೋಡ್ರಿ ಇದು ವೇವ್ ನೇಚರ್ ಆಫ್ ವಿಚ್ ಮ್ಯಾಟರ್ ಅಂಡ್ ಹೈಸನ್ಬರ್ಗ್ಸ್ ಅನ್ಸರ್ಟೇನಿಟಿ ಪ್ರಿನ್ಸಿಪಲ್. ಹೈಸನ್ಬರ್ಗ್ ಅನ್ಸರ್ಟನಿಟಿ ಪ್ರಿನ್ಸಿಪಲ್. ಬೋರ್ ಡಸಂಟ್ ಎಕ್ಸ್ಪ್ಲೇನ್ಡ್ ವೇವ್ ನೇಚರ್ ಆಫ್ ಮ್ಯಾಟರ್ ಅಂಡ್ ಹೈಸನ್ಬರ್ಗ್ಸ್ ಅನ್ಸರ್ಟನಿಟಿ ಪ್ರಿನ್ಸಿಪಲ್. ಹೈಸನ್ಬರ್ಗ್ಸ್ ಅನ್ಸರ್ಟನಿಟಿ ಪ್ರಿನ್ಸಿಪಲ್ ಮತ್ತೆ ವೇವ್ ನೇಚರ್ ಆಫ್ ಮ್ಯಾಟರ್ ಅನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲಿಲ್ಲ ಬೋರ್ ಅವರ ಕೈಯಿಂದ. ಸೊ ದಿಸ್ ಇಸ್ ಅಬೌಟ್ ವೇ ಡಿಸ್ಕಸ್ಡ್ the limitations of Bohr atom model. So we discussed whole Bohr atom model and explanation of Bohr atom model anna now discuss madidvi, that is line spectrum now discuss madidvi. So tadanantara now discuss madidvi limitations of Bohr atom model anna discuss madidvi. So let's move towards next based upon this some of the ಪ್ರಾಬ್ಲಮ್ಸ್ ಅನ್ನ ನಾವು ಡಿಸ್ಕಸ್ ಮಾಡೋಣ. ಇದ್ರ ಮೇಲಿಂದ ನಾವು ಒಂದಿಷ್ಟು ಪ್ರಾಬ್ಲಮ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ.
ನಾವು ಎದುರು ಮೇಲೆ ಡಿಸ್ಕಸ್ ಮಾಡ್ತೀವಿ ಪ್ರಾಬ್ಲಮ್ಸ್ ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಎಕ್ಸ್ಪ್ಲನೇಷನ್ ಆಫ್ ಲೈನ್ ಸ್ಪೆಕ್ಟ್ರಮ್ ಆಫ್ ಹೈಡ್ರೋಜನ್ ಆಟಮ್ ಆಗಿದೆ ನೋಡ್ರಿ. ಸೊ ಫಾರ್ಮುಲಾಗಳನ್ನು ನಿನ್ನೆ ಪ್ರೀವಿಯಸ್ ಕ್ಲಾಸಲ್ಲಿ ನಾವು ನೋಡಿದ್ವಿ. ಸೊ ಅದ್ರ ಮೇಲಿಂದ ಪ್ರಾಬ್ಲಮ್ಸ್ಗಳನ್ನು ನಾವೇ ಮಾಡೋಣ, ಇಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ನಂಬರ್ ಒನ್ ಪ್ರಾಬ್ಲಮ್ ನೋಡ್ರಿ, ಫಸ್ಟ್ ಪ್ರಾಬ್ಲಮ್ ಬರೆಯೋಣ. ನಂಬರ್ ಒನ್ ಪ್ರಾಬ್ಲಮ್ಸ್, ಸೊ ಪ್ರಾಬ್ಲಮ್ಸ್, ಸೊ ಅದರಲ್ಲಿ ನಾವು ಫಸ್ಟ್ ಪ್ರಾಬ್ಲಮ್ ಅನ್ನು ನೋಡೋಣ. ವಾಟ್ ಆರ್ ದಿ ಫ್ರೀಕ್ವೆನ್ಸಿ, ವಾಟ್ ಆರ್ ದಿ ಫ್ರೀಕ್ವೆನ್ಸಿ ಅಂಡ್ ವೇವ್ ಲೆಂತ್, ಫ್ರೀಕ್ವೆನ್ಸಿ ಅಂಡ್ ವೇವ್ ಲೆಂತ್ ಆಫ್ ಎ ಫೋಟಾನ್, ಆಫ್ ಎ ಫೋಟಾನ್ ಎಮಿಟೆಡ್ ಡ್ಯೂರಿಂಗ್ ಎ ಟ್ರಾನ್ಸಿಷನ್ ಫಾರ್ಮ್, ಎನ್ ಈಕ್ವಲ್ ಟು 5 ಸ್ಟೇಟ್ ಟು ದಿ ಎನ್ ಈಕ್ವಲ್ ಟು 2 ಸ್ಟೇಟ್, ಎನ್ ಈಕ್ವಲ್ ಟು 2 ಸ್ಟೇಟ್ ಇನ್ ದಿ, ನೋಡೋಣ ಯಾವುದು ನೋಡ್ತೀವಿ ಅಂತಂದ್ರೆ ಇನ್ ದಿ ಹೈಡ್ರೋಜನ್ ಆಟಮ್, ಇನ್ ದಿ ಹೈಡ್ರೋಜನ್ ಆಟಮ್, ಇನ್ ದಿ ಹೈಡ್ರೋಜನ್ ಆಟಮ್. ಸೊ ಲಿಸನ್ ಹಿಯರ್ ನೋಡ್ರಿ, ದೇರ್ ಇಸ್ ಎ ಪ್ರಾಬ್ಲಮ್. ಪ್ರಾಬ್ಲಮ್ ಏನು ನೋಡ್ರಿ, ವಾಟ್ ಆರ್ ದ ಫ್ರೀಕ್ವೆನ್ಸಿ ಅಂಡ್ ವೇವ್ ಲೆಂತ್. ಸೊ ವಾಟ್ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ಹಿಯರ್, ಫ್ರೀಕ್ವೆನ್ಸಿಯನ್ನು ಕ್ಯಾಲ್ಕುಲೇಟ್ ಮಾಡೋಕ್ಕಾದ್ರೆ ನೀವು ನಾವು ನಿಮ್ಮನ್ನು ಕ್ಯಾಲ್ಕುಲೇಟ್ ಮಾಡಿ. ಸೊ ಅಂಡ್ ವೇವ್ ಲೆಂತ್, ವೇವ್ ಲೆಂತ್ ಅಂದ್ರೆ ಏನು ಕ್ಯಾಲ್ಕುಲೇಟ್ ಮಾಡಬೇಕು ನೋಡ್ರಿ ಇಲ್ಲಿ. ಸೊ ಲ್ಯಾಮ್ಡಾ ಆಲ್ಸೋ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ಆಫ್ ಎ ಫೋಟಾನ್ emitted during a transition form, so energy levels will state, andre energy levels will kotidara nodri, from n equal to 5 state, 5 state to the, ill nodri to the n equal to 2 state antandre initial state. So 5 state idelli bandantandre ಸೆಕೆಂಡ್ ಸ್ಟೇಟಿಗೆ. ಸೊ ಏನಾಗ್ತದ, ಫೋಟಾನ್ ಬಂತಿದೆ, ಫೋಟಾನ್ ಅನ್ನ ಬರ್ತಿದೆ ನೋಡ್ರಿ, ವೇವ್ ಲೆಂತ್ ಆಫ್ ಫೋಟಾನ್ ಎಮಿಟೆಡ್ ಆಗ್ತಂದ್ರೆ ಎಲೆಕ್ಟ್ರಾನ್ ಬರ್ತಿದೆ, ಎಲ್ಲಿಂದ ಬರ್ತಿದೆ ನೋಡ್ರಿ, ಫ್ರಾಮ್ 5 ಸ್ಟೇಟ್ ಇಂದ ಸೆಕೆಂಡ್ ಸ್ಟೇಟಿಗೆ ಬರ್ತದೆ, ಎಲ್ಲಿ ಅಂತಂದ್ರೆ ಇನ್ ದಿ ಹೈಡ್ರೋಜನ್ ಆಟಮ್, ವೇರ್ ಇಟ್ ಇಸ್ ಇನ್ ದಿ ಹೈಡ್ರೋಜನ್ ಆಟಮ್. ಸೊ ನಮಗೆ ಇನಿಷಿಯಲ್ ಸ್ಟೇಟ್ ಎಲ್ಲಿದೆಪ್ಪ ಅಂತಂದ್ರೆ ಎಲೆಕ್ಟ್ರಾನ್ಸ್ ಜಂಪ್ ಆಗಿದೆ, ಎನರ್ಜಿಯನ್ನು ತಗೊಂಡು ಹೈಯರ್ ಸ್ಟೇಟಿಗೆ ಹೋಗಿ ನಿಂತದ. ಸೊ ಹೈಯರ್ ಸ್ಟೇಟ್ ಯಾವ ಸ್ಟೇಟ್ ಅದ, ಫಿಫ್ತ್ ಎನರ್ಜಿ ಲೆವೆಲ್ಗೆ ಹೋಗ್ತಿತ್ತು. ನಾವು ಎನರ್ಜಿ ಲೆವೆಲ್ಸ್ ನೋಡಿದ್ವಿ, ಎಲೆಕ್ಟ್ರಾನ್ಸ್ ಯಾವ ಎನರ್ಜಿ ಲೆವೆಲ್ಗೆ ಹೋಗಿದ್ದಾರೆ, ಈಗ ಫಿಫ್ತ್ ಎನರ್ಜಿ ಲೆವೆಲ್ಗೆ ಹೋಗ್ತಿದೆ. ಸೊ ನಾವು ಡಿಸ್ಕಸ್ ಮಾಡಿದ್ವಿ, ಹಾಗಾದ್ರೆ ಎಲೆಕ್ಟ್ರಾನ್ಸ್ ಎಲ್ಲಿದೆ, ಈ ಎನರ್ಜಿ ಲೆವೆಲ್ ಇದೆ, ಅಂದ್ರೆ ಫಿಫ್ತ್ ಎನರ್ಜಿ ಲೆವೆಲ್ಗೆ ಇದೆ. ಸೊ ಫಿಫ್ತ್ ಎನರ್ಜಿ ಲೆವೆಲಿಂದ ಎಲೆಕ್ಟ್ರಾನ್ ಎಲ್ಲಿ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ ಅವ್ರೀಗ ಅಂತಂದ್ರೆ 1-2 ಸೆಕೆಂಡ್ ಎನರ್ಜಿ ಲೆವೆಲ್ಗೆ ಬಂದ್ಬಿಡ್ತದೆ. ಸೊ ಅವಾಗ ಏನಾಗ್ತದ, ಫೋಟಾನ್ ಎಮಿಟ್ ಆಗ್ತದ ಅಂತ ಹೇಳ್ತಾರೆ ನೋಡ್ರಿ ಅವ್ರು. ಏನ್ ಎಮಿಟ್ ಆಗ್ತದ, ಫೋಟಾನ್ ಈಸ್ ಎಮಿಟ್ ಆಗ್ತದ ಅಂತ ಹೇಳ್ತಾರೆ ಡ್ಯೂರಿಂಗ್ ಟ್ರಾನ್ಸಿಷನ್ ಸ್ಟೇಟ್ ಅಲ್ಲಿ. ಸ್ಟೇಟ್ ಅಲ್ಲಿ ಟ್ರಾನ್ಸಿಷನ್ ಸ್ಟೇಟ್ ಅನ್ನ ಟ್ರಾನ್ಸಿಷನ್ ಫಾರ್ಮ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ದಿಸ್ ಒನ್ ಈಸ್ ನೋಟ್ ಎನ್ ಒನ್. ಸೊ ಮೊದಲನೇದು ಯಾವ್ದು ನೋಡ್ರಿ, ಎನ್ ಒನ್ ಈಕ್ವಲ್ ಟು 5 ಇದೆ. ಸೊ ನೆಕ್ಸ್ಟ್ ನೋಡ್ರಿ, ಎನ್ ಟೂ ಈಸ್ ಈಕ್ವಲ್ ಟು ಎಷ್ಟಿದೆ ನೋಡ್ರಿ, ಈಗ ಕಾಮನ್ ಎಷ್ಟಿಗೆ ಬಂದ್ಬಿಡ್ತಪ್ಪ ಅಂತಂದ್ರೆ ಎನ್ ಲೆವೆಲ್ಗೆ ಎರಡು ಎನ್ ಎಸ್ ಲೆವೆಲ್ ಅಂತಂದ್ರೆ ಎನ್ ಟೂ ಈಕ್ವಲ್ ಟು 2 ಕೊಟ್ಟು ಬರೋಣಲ್ಲಿ. ಸೊ ಎನ್ ಒನ್ ಈಕ್ವಲ್ ಟು 5 ಆ್ಯಂಡ್ ಎನ್ ಟೂ ಈಕ್ವಲ್ ಟು 2, ಎನ್ ಟೂ ಈಕ್ವಲ್ ಟು 2. ಸೊ ನೋಡ್ರಿ, ಎನ್ ಒನ್ ಈಕ್ವಲ್ ಟು 5 ಆ್ಯಂಡ್ ಎನ್ ಟೂ ಈಕ್ವಲ್ ಟು 2. ಸೊ ವಿ ನೋ ದ ಫಾರ್ಮುಲಾ, ನಮಗೆ ಫಾರ್ಮುಲಾ ಗೊತ್ತಿದೆ. ನೀವ್ ಈಕ್ವಲ್ ಟು ಏನಿದೆ ನೋಡ್ರಿ, ಡೆಲ್ಟಾ ಇ ಡಿವೈಡೆಡ್ ಬೈ ಎಚ್, ನಮ್ಗೆ ಈ ಫಾರ್ಮುಲಾ ಗೊತ್ತಿದೆ. ಸೊ ಇದು ನ್ಯೂ ಆಯ್ತು, ಈ ಲ್ಯಾಂಬ್ಡಾ ಈಕ್ವಲ್ ಟು
Now A nodti nodri C bar nu. It is the formula V know that. Namage ee formula gottide nodri C bar nu. Ee formula inda now lambda calculate maadbeku andre wavelength. So now ili nu equal to delta E divided by h. ee formula inda now ee calculate maadtunu nodri frequency. So we know that formula delta E equal to namu formula gottide delta E equal to formula gottide. ಏನ್ ಫಾರ್ಮುಲಾ ನೋಡ್ರಿ ಡೆಲ್ಟಾ ಇ ಇಸ್ ಈಕ್ವಲ್ ಟು ಸೊ ಡೆಲ್ಟಾ ಇ ಇಸ್ ಈಕ್ವಲ್ ಟು ರೆಡ್ಬರ್ಗ್ ಕಾನ್ಸ್ಟಂಟ್ ಆಫ್ ಹೈಡ್ರೋಜನ್ ಇಂಟು ಒನ್ ಬಾಯ್ ಎನ್ ಒನ್ ಸ್ಕ್ವಯರ್ ಮೈನಸ್ ಒನ್ ಬಾಯ್ ಎನ್ ಟು ಸ್ಕ್ವಯರ್. ಇಟ್ ಈಸ್ ದ ಫಾರ್ಮುಲಾ ವಿ ನೋ, ನಮ್ಗೆ ಗೊತ್ತಿದೆ ಈ ಫಾರ್ಮುಲಾ. So therefore delta E is equal to RH of hydrogen. It is a constant. We know that now RH of hydrogen got it. Constant. That in the previous class we discussed. Madhi which is already 2.18 10 to the power minus 18 joule. It is a constant value. So next already N1 value got it. Now the N1 already 5. So N1 5 is under 1 bar. 5 ಸ್ಕ್ವೇರ್ ಅಂದ್ರೆ ಎಷ್ಟು ಬರುತ್ತೆ ಡೈರೆಕ್ಟು 25 ಮೈನಸ್ 1 ಬೈ 8 ಅಂದ್ರೆ ಏನಿದೆ ನೋಡ್ರಿ 2. 2 ಸ್ಕ್ವೇರ್ ಅಂದ್ರೆ ಎಷ್ಟು ಬರುತ್ತೆ ನೋಡ್ರಿ 4. ಸೊ ಡೆಲ್ಟಾ ಇ ಇಸ್ ಈಕ್ವಲ್ ಟು ಸೊ ನೋಡಿ ನೋಡಿ ಇದು ಎಷ್ಟು ಆಗ್ತದ 2.18 10 ಟು ದಿ ಪವರ್ ಮೈನಸ್ 18 ಜೌಲ್. ಹಿಯರ್ ಎಲ್ಸಿಎಂ ಎಷ್ಟು ಆಗ್ತದೆ ನೋಡ್ರಿ ಇದು 100 ಆಗ್ತದ. ಸೊ 20 ಸೊ ನೋಡ್ರಿ ಎಷ್ಟು ಆಗ್ತದೆ ಇದು 4 ಮೈನಸ್ 25 ಅಂತಂದ್ರೆ ಮೈನಸ್ 21 ಆಗ್ತದೆ ನೋಡ್ರಿ ಮೈನಸ್ 21 ಆಗ್ತದೆ. ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಸೊ ಇಲ್ಲಿ ಬರ್ಬಿಡ್ತೀನಿ ನೋಡ್ರಿ ಹಾಗೆ ಡೆಲ್ಟಾ ಇ ಇಸ್ ಈಕ್ವಲ್ ಟು ಸೊ ಡೆಲ್ಟಾ ಇ ಇಸ್ ಈಕ್ವಲ್ ಟು ಸೊ ಡೆಲ್ಟಾ ಇ ಇಸ್ ಈಕ್ವಲ್ ಟು ನೋಡ್ರಿ 2.18 into 10 to the power minus 18. So it is minus 21 divided by 100 is how much is after more 2.21 is after more 0.21. So it is we are observing it is minus 0.21 in after more than a bracket tally barona minus 0.21. ಸೊ ಇದನ್ನು ಹೇಗೆ ಬರಿಬಹುದು ಡೆಲ್ಟಾ ಇ ಇಸ್ ಈಕ್ವಲ್ ಟು 2.18 ಇಂಟು 10 ಟು ದಿ ಪವರ್ ಮೈನಸ್ 18. ಸೊ ನೋಡ್ರಿ ಮೈನಸ್ 2.1 ಇಂಟು 10 ಟು ದಿ ಪವರ್ ಮೈನಸ್ 1. ದೇರ್ ಫೋರ್ ಡೆಲ್ಟಾ ಇ ಇಸ್ ಈಕ್ವಲ್ ಟು ಮೈನಸ್ ಎಷ್ಟಾಗ್ತದೆ ನೋಡ್ರಿ 4.58 ಇಂಟು 10 ಟು ದಿ ಪವರ್ ಮೈನಸ್ 19 ಜೌಲ್. ಸೊ ವಿ ಗೋ ಎನರ್ಜಿ ನಮ್ಗೇನ್ ಸಿಕ್ತು ನೋಡ್ರಿ ಸೊ ಡೆಲ್ಟಾ ಇ ಸಿಕ್ತು. ಡೆಲ್ಟಾ ಇ ಕ್ಯಾಲ್ಕುಲೇಟ್ ಮಾಡ್ತೀವಿ. ಸೊ ಎಚ್ ನಮ್ಗೆ ಗೊತ್ತಿದೆ ಅದು ಕಾನ್ಸ್ಟೆಂಟ್ ಮೇಲೆ ಇದೆ. ಎಚ್ ಎಷ್ಟಿದೆ ನೋಡ್ರಿ 6.626 ಇಂಟು 10 ಟು ದಿ ಪವರ್ ಮೈನಸ್ 34 ಜೌಲ್. ಇಟ್ ಇಸ್ ಅ ಕಾನ್ಸ್ಟೆಂಟ್ ವ್ಯಾಲ್ಯೂ ಏನಿದೆ ನೋಡ್ರಿ ಎಚ್. ನಾವು ಸಬ್ಸ್ಟಿಟ್ಯೂಟ್ ಮಾಡ್ಬೋದಾ ಡೆಲ್ಟಾ ಇ ಸಬ್ಸ್ಟಿಟ್ಯೂಟ್ ಮಾಡೋಣ ಎಚ್ ಇ ಎಚ್ ಅನ್ನ ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡೋ ನಮ್ಗೇನು ಸಿಕ್ತಪ್ಪ ಅಂತಂದ್ರೆ ಫ್ರೀಕ್ವೆನ್ಸಿ ಸಿಕ್ತದೆ. ನಮ್ಗೇನು ಸಿಕ್ತದೆ ನೋಡ್ರಿ ಫ್ರೀಕ್ವೆನ್ಸಿ ಕ್ಯಾಲ್ಕುಲೇಟ್ ಮಾಡೋಣ. ಸೊ ನೆಕ್ಸ್ಟ್ ಹೋಗೋಣ ನಾವು ಫ್ರೀಕ್ವೆನ್ಸಿ ಹೋಗೋಣ. ನೀವು ಇಕ್ವಲ್ ಟು ಡೆಲ್ಟಾ ಇ ಡಿವೈಡೆಡ್ ಬೈ ಎಚ್. ದೇರ್ಫೋರ್ ನೀವು ಇಕ್ವಲ್ ಟು ಡೆಲ್ಟಾ ಇ ವಿ ಆರ್ ಅಬ್ಸರ್ವಿಂಗ್ ಎಷ್ಟು ಬಂತು ನೋಡಿ ಅದು 4.58 ಇಂಟು 10 ಟು ದಿ ಪವರ್ ಮೈನಸ್ 19 ಜೌಲ್. ಸೊ ಡಿವೈಡೆಡ್ ಬಾರ್ ಹೌ ಮಚ್ ಇಟ್ ಇಸ್ 6.626 ಇಂಟು 10 ಟು ದಿ ಪವರ್ ಮೈನಸ್ 34 ಜೌಲ್. ಮೈನಸ್ 34 ಜೌಲ್ ಸೆಕೆಂಡ್ ಅಲ್ಲಿ ನಾವು ನೋಡಿದ್ವಿ ಜೌಲ್ ಸೆಕೆಂಡ್ ಜೌಲ್ ಸೆಕೆಂಡ್. ಸೊ ಈ ಜೌಲ್ ಈ ಜೌಲ್ ಕೆಟ್ ಕ್ಯಾನ್ಸಲ್ ಆಗ್ತದೆ ನೋಡ್ರಿ. ನೀವು ಇಕ್ವಲ್ ಟು ಫೈನಲಿ ಎಷ್ಟು ಬರ್ತದೆ ನೋಡ್ರಿ 6.91
into 10 to the power 14 ಇಮೇಲ್ ಐತೆ ಅಂದ್ರೆ ಏನಾಗುತ್ತೆ ನೋಡಿ per second. So finally we calculated a calculate ಮಾಡ್ಲಿ ನೋಡಿ ನಾವು ಅಂತಂದ್ರೆ frequency, the frequency of photon, the frequency of photon ಎಷ್ಟು ಅಂತ ನೋಡ್ರಿ 6.91 into 10 to the power 14 per second. So what it is, frequency of photon ಅನ್ನ ಕ್ಯಾಲ್ಕುಲೇಟ್ ಮಾಡಿದೀವಿ. ಇನ್ನೊಂದು ಏನು ಕೇಳಿದಾರೆ ನೋಡ್ರಿ, ವೇವ್ ಲೆಂತ್ ಅನ್ನ ಕೇಳಿದಾರೆ. ಸೊ ಲೆಟ್ಸ್ ಮೂವ್ ಟುವರ್ಡ್ಸ್ ಕ್ಯಾಲ್ಕುಲೇಷನ್ ಆಫ್ ವೇವ್ ಲೆಂತ್. ವೇವ್ ಲೆಂತ್ ಅನ್ನ ಕ್ಯಾಲ್ಕುಲೇಟ್ ಮಾಡಬೇಕು. ಲ್ಯಾಂಡಾ ಈಕ್ವಲ್ ಟು ಸಿ ಗೊತ್ತಿದೆ ಕಾನ್ಸ್ಟೆಂಟ್ ಎಷ್ಟು, ಸೊ 3 × 10⁸ ಮೀಟರ್ ಪರ್ ಸೆಕೆಂಡ್. 10 to the power 8 meter per second put madona ile put madona lambda equal to c 3 into 10 to the power 8 meter per second divided by frequency is how much 6.91 into 10 to the power 14 per ನೋಡೋಣ. ಈ ಫಾರ್ಮುಲಾನ ತಗೊಂಡಿದ್ದಾರೆ ನೋಡ್ರಿ. ಸೊ ಯಾವ್ದಂತಂದ್ರೆ ಇದನ್ನ ಕ್ಯಾಲ್ಕುಲೇಟ್ ಮಾಡೋದಪ್ಪ ಅಂತಂದ್ರೆ ವೇವ್ ಲೆಂತ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ತಿದ್ದೀವಿ. ವಿ ಆರ್ ಗೋಯಿಂಗ್ ಟು ಕ್ಯಾಲ್ಕುಲೇಟ್ ಹಿಯರ್ ವೇವ್ ಲೆಂತ್ ಅನ್ನ ನಾವು ಕ್ಯಾಲ್ಕುಲೇಟ್ ಮಾಡ್ತಿದ್ದೀವಿ. ಸೊ ಲ್ಯಾಂಡಾ ಈಕ್ವಲ್ ಟು ಸಿ ಬಾರ್ ನ್ಯೂ ಡೈರೆಕ್ಟ್ ಸಬ್ಸ್ಟಿಟ್ಯೂಟ್ ಮಾಡಿದ್ದೀನಿ ಇಲ್ಲಿ ನಾನು. ಸೊ ಲ್ಯಾಂಡಾ ಈಕ್ವಲ್ ಟು, ಸೊ ಎಷ್ಟು ಬರ್ತದೆ ನೋಡ್ರಿ, ಲ್ಯಾಂಡಾ ಈಕ್ವಲ್ ಟು 434 ನ್ಯಾನೋ ಮೀಟರ್ ನೋಡ್ರಿ. ಸೊ ಲ್ಯಾಂಡ್ ಇಸ್ ಹೌ ಮಚ್, 434 ನ್ಯಾನೋ ಮೀಟರ್. ಎಷ್ಟು ಬರ್ತದೆ ನೋಡ್ರಿ, 434 ನ್ಯಾನೋ ಮೀಟರ್. ಸೊ ನ್ಯಾನೋ ಮೀಟರ್ ಅಂದ್ರೆ ನಮ್ಗೆ ಗೊತ್ತಿದೆ 10⁻⁹. ಈ ಪರ್ ಸೆಕೆಂಡ್ ಹೋಗ್ತದ, ಮೀಟರ್ ಇರ್ತದ. ಸೊ ಅದು 10⁻⁹ ಇರ್ತದೆ. ಮೇಲೂ ಇತ್ತಂತಂದ್ರೆ 14 ಆಗ್ತದ. 10⁻⁹ ನೋಡ್ತೀವಿ, ಅದು ಯಾವ್ದರಲ್ಲಿದೆಪ್ಪ ಅಂತಂದ್ರೆ ಮೈನಸ್ ನ್ಯಾನೋ ಮೀಟರ್. ಎಷ್ಟು ಬಂತು ನೋಡ್ರಿ, ವೇವ್ ಲೆಂತ್. ವೇವ್ ಲೆಂತ್ ಎಷ್ಟು ಬಂತು ನೋಡ್ರಿ, ವೇವ್ ಲೆಂತ್ ಈಸ್ ಹೌ ಮಚ್, 434 ನ್ಯಾನೋ ಮೀಟರ್. ವೇವ್ ಲೆಂತ್ ಆಫ್ ಫೋಟೋನ್, ವೇವ್ ಲೆಂತ್ ಆಫ್ ಫೋಟೋನ್ ಈಸ್ 434 ನ್ಯಾನೋ ಮೀಟರ್. ಸೊ ದಿಸ್ ಇಸ್ ಅಬೌಟ್ ವಿ ಡಿಸ್ಕಸ್ ಫಸ್ಟ್ ಪ್ರಾಬ್ಲಮ್. ಪ್ರಾಬ್ಲಮ್ ಅಲ್ಲಿ ನಾವೇನೇನು ಕ್ಯಾಲ್ಕುಲೇಟ್ ಮಾಡಿತ್ತು, ಫ್ರೀಕ್ವೆನ್ಸಿ ಮತ್ತೆ ವೇವ್ ಲೆಂತ್ ಅನ್ನ ನಾವು ಕ್ಯಾಲ್ಕುಲೇಟ್ ಮಾಡಿದ್ವಿ. ಸೊ ಲೆಟ್ಸ್ ಮೂವ್ ಟು ವರ್ಡ್ಸ್ ನೆಕ್ಸ್ಟ್ ಪ್ರಾಬ್ಲಮ್ ಕೂಡ, ದಟ್ ಈಸ್ ಸೆಕೆಂಡ್ ಪ್ರಾಬ್ಲಮ್. ದಟ್ ಈಸ್ ನಂಬರ್ ಟೂ ಪ್ರಾಬ್ಲಮ್. ಕ್ಯಾಲ್ಕುಲೇಟ್ ದ ಎನರ್ಜಿ ಅಸೋಸಿಯೇಟೆಡ್, ಕ್ಯಾಲ್ಕುಲೇಟ್ ದಿ ಎನರ್ಜಿ ಅಸೋಸಿಯೇಟೆಡ್ ವಿತ್ ಕ್ಯಾಲ್ಕುಲೇಟ್ ದ ಎನರ್ಜಿ ಅಸೋಸಿಯೇಟೆಡ್ ವಿತ್ ದಿ ಫಸ್ಟ್ ಆರ್ಬಿಟ್, ವಿತ್ ದಿ ಫಸ್ಟ್ ಆರ್ಬಿಟ್ ಆಫ್ ನೋಡ್ರಿ, ಆಫ್ ಎಚ್ ಇ ಪ್ಲಸ್ ಹೀಲಿಯಂ ಅಯಾನ್. ವಾಟ್ ಈಸ್ ದ ರೇಡಿಯಸ್ ಆಫ್, ಕ್ವಶನ್ ನೋಡ್ರಿ ಏನಿದೆ ನೋಡ್ರಿ, ವಾಟ್ ಈಸ್ ದ ರೇಡಿಯಸ್ ಆಫ್, ವಾಟ್ ಈಸ್ ದ ರೇಡಿಯಸ್ ಆಫ್ ದಿ ಆರ್ಬಿಟ್, ವಾಟ್ ಈಸ್ ದ ರೇಡಿಯಸ್ ಆಫ್ ದಿ ಆರ್ಬಿಟ್. ಆರ್ಬಿಟ್ ಏನು ಕೇಳಿದಾರೆ ನೋಡ್ರಿ ಅವರು, ರೇಡಿಯಸ್ ಅನ್ನ ಕೇಳಿದಾರೆ ನೋಡ್ರಿ. ವಿ ನೋ ದಟ್, ಸೊಲ್ಯೂಷನ್ ಹೋಗೋಣ. ನಮಗೆ ಫಾರ್ಮುಲಾ ಗೊತ್ತಿದೆ ನೋಡ್ರಿ, ಏನಿದ ಫಾರ್ಮುಲಾ, ಇ ಎನ್ ಈಕ್ವಲ್ ಟು ಮೈನಸ್ ಆರ್ ಎಚ್ ಝೆಡ್ ಸ್ಕ್ವಯರ್ 1 ಬಾರ್ n ಸ್ಕ್ವಯರ್ ಜೆಡ್ ಸ್ಕ್ವಯರ್ ಮೈನಸ್ 1 ಬಾರ್ n ಸ್ಕ್ವಯರ್ ಪರ್ ಆಟಮ್. ಸೊ ಇಟ್ ಈಸ್ ದ ಫಾರ್ಮುಲಾ ಟು ಕ್ಯಾಲ್ಕುಲೇಟ್ ಎನರ್ಜಿ. ಪ್ರಾಬ್ಲಮ್ ಅನ್ನ ನೋಡೋಣ ಫಸ್ಟ್ ಏನು ಕೊಟ್ಟಿದ್ದಾರೆ ಅಂತ.
ಕ್ಯಾಲ್ಕುಲೇಟ್ ದ ಎನರ್ಜಿ ಅಂದರೆ ಎನರ್ಜಿಯನ್ನು ಕ್ಯಾಲ್ಕುಲೇಟ್ ಮಾಡಬೇಕು. ನಾನು ಫಾರ್ಮುಲಾ ಮೊದಲೇ ಬರ್ಬಿಟ್ಟಿನಿ, ಏನ್ ಇಕ್ವಲ್ ಟು ಮೈನಸ್ ಆರ್ ಎಚ್ ಜೆಡ್ ಸ್ಕ್ವೇರ್ ಒನ್ ಬೈ ಎನ್ ಸ್ಕ್ವೇರ್. ಸೊ ಪರ್ ಆಟಮ್ ಅಸೋಸಿಯೇಟೆಡ್ ವಿತ್ ದ ಫಸ್ಟ್ ಆರ್ಬಿಟ್. ಎಷ್ಟು ನೋಡ್ರಿ ಫಸ್ಟ್ ಆರ್ಬಿಟ್ ಅಂತಂದ್ರೆ ಎನ್ ವ್ಯಾಲ್ಯೂ ಕೊಟ್ಟಿದ್ದಾರೆ, ಎನ್ ಇಕ್ವಲ್ ಟು ಏನ್ರಿ ಫಸ್ಟ್ ಆರ್ಬಿಟ್ ಎನ್ ಇಕ್ವಲ್ ಟು ಒನ್ ಆಫ್ ಹೀಲಿಯಂ ಅಯಾನ್. ಯಾವ ನೋಡ್ರಿ ಹೀಲಿಯಂ. ಹಾಗಾದ್ರೆ ಹೀಲಿಯಂ ಅಟಾಮಿಕ್ ನಂಬರ್ ಏನ್ರಿ ಜೆಡ್ ರಿಪ್ರೆಸೆಂಟ್ ಅಟಾಮಿಕ್ ನಂಬರ್. ಜೆಡ್ ಅಂದ್ರೆ ನೋಡ್ರಿ ಅಟಾಮಿಕ್ ನಂಬರ್. ಎಷ್ಟು ಹೀಲಿಯಂ ಅಟಾಮಿಕ್ ನಂಬರ್ ಟು. ದೆನ್ ವಾಟ್ ಇಸ್ ದ ರೇಡಿಯಸ್ ಆಫ್ ಆರ್ಬಿಟ್ ಏನ್ ಕೇಳ್ತಾರೆ ನೋಡ್ರಿ, ರೇಡಿಯಸ್ ಆಫ್ ಆರ್ಬಿಟ್ ಅನ್ನ ಕೇಳ್ತಾರೆ ನೋಡ್ರಿ. ಸೊ ರೇಡಿಯಸ್ ಆಫ್ ರೀಚ್ ಒನ್ ಹಿಯರ್ ಫಸ್ಟ್ ಆರ್ಬಿಟ್ ಅನ್ನ ಕೇಳ್ತಾರೆ. ಸೊ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ರೇಡಿಯಸ್ ಆಫ್ ಫಸ್ಟ್ ಆರ್ಬಿಟ್ ಆಸ್ ವೆಲ್ ಎಸ್ ಎನರ್ಜಿ ಆಫ್ ಫಸ್ಟ್ ಆರ್ಬಿಟ್. ಇದೇನು ಕ್ಯಾಲ್ಕುಲೇಟ್ ಮಾಡ್ಬೇಕು ನೋಡ್ರಿ, ರೇಡಿಯಸ್ ಆಫ್ ಫಸ್ಟ್ ಆರ್ಬಿಟ್ ಕ್ಯಾಲ್ಕುಲೇಟ್ ಮಾಡಬೇಕು, ಎನರ್ಜಿ ಆಫ್ ಫಸ್ಟ್ ಆರ್ಬಿಟ್ ಅನ್ನ ನಾವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ಎನರ್ಜಿ ಆಫ್ ಫಸ್ಟ್ ಆರ್ಬಿಟ್ ಅನ್ನ ಕ್ಯಾಲ್ಕುಲೇಟ್. ಸೊ ನಮ್ಗೆ ಇಲ್ಲಿ ರೇಡಿಯಸ್ ಒಂದು ಫಾರ್ಮುಲಾದ ಬರ್ಬಿಡೋಣ ಅದು ಹಾಗೆ ಹೀಗೆ. ಸೊ 0.0529 ಸೊ ನ್ಯಾನೋ ಮೀಟರ್ ಇಂಟು ಎನ್ ಸ್ಕ್ವೇರ್ ಡಿವೈಡೆಡ್ ಬೈ ಝಡ್ ಡಿವೈಡೆಡ್ ಬೈ ಝಡ್. ಇಟ್ ಈಸ್ ದ ಫಾರ್ಮುಲಾ ಟು ಕ್ಯಾಲ್ಕುಲೇಟ್ ರೇಡಿಯಸ್ ಆಫ್ ಆನ್ ಆರ್ಬಿಟ್. ರೇಡಿಯಸ್ ಆಫ್ ಆನ್ ಆರ್ಬಿಟ್ದು ಫಾರ್ಮುಲಾ ಯಾವಾಗ ಅಂತಂದ್ರೆ ಇದು ಅಟಾಮಿಕ್ ನಂಬರ್ ಕೊಟ್ಟಾಗ, ಅಟಾಮಿಕ್ ನಂಬರ್ ಅನ್ನ ಕೊಟ್ಟಾಗ. ಸೊ ವಾಟ್ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ಹಿಯರ್ ಆರ್ ಒನ್ ಆಸ್ ವೆಲ್ ಆಸ್ ಇ ಒನ್ ಅನ್ನ ಕ್ಯಾಲ್ಕುಲೇಟ್ ಮಾಡಬೇಕು. ಫಸ್ಟ್ ನಾವು ನೋಡೋಣ ಎನರ್ಜಿಯನ್ನ ಕ್ಯಾಲ್ಕುಲೇಟ್ ಮಾಡೋಣ. ಸೊ ದಟ್ ಮೀನ್ಸ್ ಇ ಒನ್. ಸೊ ನಾವು ಇ ಒನ್ಗೆ ಹೋಗೋಣ. ನಮಗೆ ರೆಡ್ ಬರ್ಗ್ ಕಾನ್ಸ್ಟೆಂಟ್ ಆಫ್ ಹೈಡ್ರೋಜನ್ ವ್ಯಾಲ್ಯೂ ನಮ್ಗೆ ಗೊತ್ತಿದೆ. ಎಷ್ಟಿದೆ ನೋಡ್ರಿ ರೆಡ್ ಬರ್ಗ್ ಕಾನ್ಸ್ಟೆಂಟ್ ವ್ಯಾಲ್ಯೂ ಆಫ್ ಹೈಡ್ರೋಜನ್, ದಟ್ ಈಸ್ 2.18 ಇಂಟು 10⁻¹⁸ ಝೌಲ್. ಯಾಕೆ ಹೈಡ್ರೋಜನ್ ಅಂದ್ರೆ ಹೀಲಿಯಂ ಪ್ಲಸ್ ಅಯಾನ್ ಅಂತಂದ್ರೆ ಇಟ್ ಇಸ್ ಸಿಮಿಲರ್ ಟು ವಿಚ್ ಇಸ್ ದಟ್ ವಾಟ್ ಈಸ್ ಹೈಡ್ರೋಜನ್. ಅದಕ್ಕೆ ತಗೊಂಡು ಸೊ ನೋಡ್ರಿ ಫಾರ್ಮುಲಾದಲ್ಲಿ ಮೈನಸ್ ಫಾರ್ಮುಲಾ ಬಂದ್ಬಿಟ್ಟು ನೋಡಿ ಇನ್ನೊಂದು ಸಾರಿ. ಸೊ ಮೈನಸ್ ಆರ್ ಎಚ್ ಝಡ್ ಸ್ಕ್ವಯರ್ ಒನ್ ಬಾರ್ ಸೊ ಎನ್ ಸ್ಕ್ವಯರ್ ಏನ್ ನೋಡ್ರಿ ಪರ್ ಆಟಮ್ ಅನ್ನ ನಾವು ನೋಡ್ತೀವಿ ಇಲ್ಲಿ. ಸೊ ಇಲ್ಲಿ ನೋಡ್ರಿ ಮೈನಸ್ 2.18 10⁻¹⁸. ಸೊ ಎಂಟು ಝಡ್ ಸ್ಕ್ವೇರ್ ಇಸ್ ದಟ್ ಈಸ್ ಹೌ ಮಚ್ ಝಡ್ ಎಷ್ಟಿದೆ ನೋಡ್ರಿ 2. ಝಡ್ ಸ್ಕ್ವೇರ್ ಇಸ್ ಹೌ ಮಚ್ 4 ಇಂಟು 1 ಬೈ ಎನ್ ಸ್ಕ್ವೇರ್ ಇಸ್ ಹೌ ಮಚ್ 1 1 ಬೈ 1 1 ಸ್ಕ್ವೇರ್. ಸೊ ಇಟ್ ಈಸ್ 1. ಸೊ ಈಕ್ವಲ್ ಟು ಮೈನಸ್ ಎಷ್ಟಾಗ್ತದೆ ನೋಡ್ರದು ಮೈನಸ್ 8.72 ಇಂಟು 10⁻¹⁸ ಝೌಲ್. 18 ಝೌಲ್ ಪರ್ ಆಟಮ್, ಝೌಲ್ ಪರ್ ಆಟಮ್. ದಿಸ್ ಇಸ್ ಇ ಒನ್. ಸೊ ಎನರ್ಜಿ ಆಫ್ ವಿಚ್ ಆರ್ಬಿಟ್ ಇಟ್ ಈಸ್ ಫಸ್ಟ್ ಆರ್ಬಿಟ್ ಎನರ್ಜಿಯನ್ನು ನಾವು ನೋಡ್ತೀವಿ. ಸೊ ಎನರ್ಜಿ ಆಫ್ ವಿಚ್ ಆರ್ಬಿಟ್ ಇಟ್ ಈಸ್ ಫಸ್ಟ್ ಆರ್ಬಿಟ್ ಎನರ್ಜಿ, ಎನರ್ಜಿ ಆಫ್ ಫಸ್ಟ್ ಆರ್ಬಿಟ್ ಈಸ್ ಹೌ ಮಚ್ ಮೈನಸ್ 8.72 ಇಂಟು 10⁻¹⁸ ಝೌಲ್ ಪರ್ ಆಟಮ್. ಸೊ ನೆಕ್ಸ್ಟ್ ಏನು ಕೇಳಿದ್ರೆ ನೋಡ್ರಿ ರೇಡಿಯಸ್ ಫಾರ್ಮುಲಾ ನಮ್ಮ ಹತ್ರ ಇದೆ. ಸೊ ಏನಿದೆ ರೇಡಿಯಸ್ ಫಾರ್ಮುಲಾ ನೋಡ್ರಿ, ಸೊ ಆರ್ ಎನ್ ಇಕ್ವಲ್ ಟು 0.0529 ಸೊ ನ್ಯಾನೋ ಮೀಟರ್ ಡಿವೈಡೆಡ್ ಬೈ ಝಡ್ ಸೊ ನೋಡ್ರಿ ಇಂಟು ಎನ್ ಸ್ಕ್ವೈ ಇಂಟು ಎನ್. ಸೊ ಪುಟ್ ಮಾಡೋಣ ಇಲ್ಲಿ ನಮಗೆ ಎನ್ ಗೊತ್ತಿದೆ ಝಡ್ ಗೊತ್ತಿದೆ ನೋಡ್ರಿ. ಆರ್ ಎನ್ ಇಕ್ವಲ್ ಟು 0.0529 ನ್ಯಾನೋ ಮೀಟರ್. ಸೊ ಎನ್ ಸ್ಕ್ವೇರ್, ಎನ್ ಸ್ಕ್ವೇರ್ ಇಸ್ ಹೌ ಮಚ್ 1 ಸ್ಕ್ವೇರ್ ಮೀನ್ಸ್ 1 ಇಟ್ ಇಸ್. ಸೊ ಡಿವೈಡೆಡ್ ಬೈ ಸೊ ವಾಟ್ ವಿ ಆರ್ ಇಸ್ ದನ್ ಝಡ್ ಮೀನ್ಸ್ ಹೌ ಮಚ್ ಇಟ್ ಈಸ್ 2. ದೇರ್ ಫೋರ್ ಆರ್ ಎನ್ ಇಕ್ವಲ್ ಟು ಎಷ್ಟು ಆಗ್ತದೆ ನೋಡ್ರಿ, ಆರ್ ಎನ್ ಇಕ್ವಲ್ ಟು 0.0264 ಸೊ 5 ನ್ಯಾನೋ ಮೀಟರ್. ಸೊ ಇಟ್ ಈಸ್ ದ ಆರ್ ಎನ್ ಅಂತ ಆರ್ ಎನ್ ಎನ್ ಪ್ಲೇಸಲ್ಲಿ ಯಾವ ತಗೋಣ ಈಗ ಒಂದು ತಗೊಂಡು ಅಂದ್ರೆ ಇದು ಒನ್ ಅಂತ ತಗೋಣ. ಸೊ ಇಲ್ಲಿ ಏನು ತಗೋಣ ಆರ್ ಎನ್. ಸೊ ಇಟ್ ಈಸ್ ದ ರೇಡಿಯಸ್ ಆಫ್ ಫಸ್ಟ್ ಆರ್ಬಿಟ್. ರೇಡಿಯಸ್ ಆಫ್ ಯಾವ್ದು ನೋಡ್ರಿ ಫಸ್ಟ್ ಆರ್ಬಿಟ್, ರೇಡಿಯಸ್ ಆಫ್ ಫಸ್ಟ್ ಆರ್ಬಿಟ್ ಈಸ್ ಎಷ್ಟು ಬಂತು ನೋಡ್ರಿ 0.0264
5 nanometer. So this is about we discuss the second problem. Now innondu problem na discuss maadivi enanna calculate maadidevappa antandre radius of the orbit matte energy of that right orbit the energy least energy irudha annadanna now discuss maadivi energy of the first orbit now discuss maadivi. So some of the problems in your textbook, in your common any textbook alli ondishtu problem adava. So problems maximum based upon like this ide rite idava. So you have to practice. So adu yav rite approach maadbekappa antandre problems galu n1 matte n2 confuse aagtava yavaga n1 tagobeku athava n2 tagobeku. So athava textbook alli hege kodidara antandre ni and nf anta kottu ni antandre initial level nf antandre ಫೈನಲ್ ಲೆವೆಲ್ ಅಂತ ಟೆಕ್ಸ್ಟ್ ಬುಕ್ ಅಲ್ಲಿ ಇದೆ ಎನ್ಐ ಅಂಡ್ ಎನ್ಎಫ್ ಇನಿಷಿಯಲ್ ಲೆವೆಲ್ ಫೈನಲ್ ಲೆವೆಲ್ ಅಂತಂದ್ರೆ ಇನಿಷಿಯಲ್ ಲೆವೆಲ್ ನಾವು ಪ್ರಾಬ್ಲಮ್ ಡಿಸ್ಕಸ್ ಮಾಡಿದ್ದೀವಿ ಎಲ್ಲಿಂದ ಬಂತಪ್ಪ ಅಂತಂದ್ರೆ ಫ್ರಮ್ ಹೈಯರ್ ಎನರ್ಜಿ ಲೆವೆಲ್ ಇಂದ ಲೋವರ್ ಎನರ್ಜಿ ಲೆವೆಲ್ಗೆ ಎನರ್ಜಿ ಎಮಿಟ್ ಆಯ್ತು ಹೈಯರ್ ಎನರ್ಜಿ ಲೆವೆಲ್ ಇಸ್ ದ ಇನಿಷಿಯಲ್ ಲೆವೆಲ್ ಸೊ ಲೋವರ್ ಎನರ್ಜಿ ಲೆವೆಲ್ ಇಸ್ ದ ಫೈನಲ್ ಲೆವೆಲ್ ಅಂತ ನಾವು ಕೊಟ್ಟು ಪ್ರಾಬ್ಲಮ್ ಅಲ್ಲಿ ಯಾವ ರೀತಿ ಕೊಟ್ಟಿರ್ತಾನೋ ಆ ರೀತಿ ನೀವು ಅನಲೈಸಿಸ್ ಮಾಡ್ಬೇಕು ಅಥವಾ ಒಂದು ಪ್ರಾಬ್ಲಮ್ ಹೆಂಗೆ ಕೊಟ್ಟಿರ್ತಪ್ಪ ಅಂತಂದ್ರೆ ಎಲೆಕ್ಟ್ರಾನ್ ಜಂಪ್ಸ್ ಫ್ರಮ್ ಲೋವರ್ ಎನರ್ಜಿ ಲೆವೆಲ್ ಟು ಹೈಯರ್ ಎನರ್ಜಿ ಲೆವೆಲ್ ಗೇನಿಂಗ್ ಆಫ್ ಎಲೆಕ್ಟ್ರಾನ್ಸ್. ಸೊ ಅವಾಗ ಎನ್ ಒನ್ ಯಾವುದಾಗ್ತದೆ ಇನಿಷಿಯಲ್ ಲೆವೆಲ್ ಅದು ಎಲ್ಲಿಂದ ಹೋಗ್ತದ ಕೆಳಗಿಂದ ಮೇಲೆ ಹೋಗ್ತದಲ್ಲ ಸೊ ಕೆಳಗಿಂದ ಇನಿಷಿಯಲ್ ಲೆವೆಲ್ ಆಗ್ತದೆ ಮೇಲಿಂದ ಫೈನಲ್ ಲೆವೆಲ್ ಆಗ್ತದೆ ಕ್ಲಿಯರ್ ಇಟ್ ಇಸ್. ಸೊ ದಿಸ್ ಇಸ್ ಅಬೌಟ್ ವಿ ಡಿಸ್ಕಸ್ಡ್ ಪ್ರಾಬ್ಲಮ್ಸ್ ಬೇಸ್ಡ್ ಅಪಾನ್ ಬೋರ್ಸ್ ಅಟಾಮಿಕ್ ಮಾಡಲ್ ಆಫ್ ಹೈಡ್ರೋಜನ್ ಆಟಮ್ ಅದರ ಮೇಲೆ ನಾವು ಡಿಸ್ಕಸ್ ಮಾಡಿದ್ವಿ. So let's move towards next concept called dual behavior of matter. Now next concept called dual behavior of matter. Next called dual behavior of matter. Next concept is dual behavior of matter. Dual behavior of matter. Next concept is dual behavior of matter. This dual behavior of matter is proposed by or it is explained by a scientist yarpa antandre de broglie yar nodri antandre de broglie yaro antandre de broglie you studying 10th standard maybe 10th taragathiyalli odirthiri dual behavior of matter. ಸೊ ಮ್ಯಾಟರ್ನ ಡ್ಯುವೆಲ್ ಬಿಹೇವಿಯರ್ ಎರಡು ರೀತಿಗಳು ಲೈಕ್ ನಾವು ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಸ್ ಅಲ್ಲಿ ನೋಡಿದ್ದೀವಿ. ಸೊ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಡ್ಯುವೆಲ್ ಬಿಹೇವಿಯರ್ ಒನ್ ಇಸ್ ದ ಪಾರ್ಟಿಕಲ್ ನೇಚರ್ ಅನದರ್ ಒನ್ ಇಸ್ ದ ವೇವ್ ನೇಚರ್ ಒಂದು ಪಾರ್ಟಿಕಲ್ ನೇಚರ್ ಅನ್ನ ಶೋ ಮಾಡ್ತು ಇನ್ನೊಂದು ವೇವ್ ನೇಚರ್ ಅನ್ನ ಶೋ ಮಾಡ್ತು. ನಾವು ಇಲ್ಲಿ ನೋಡ್ತೀವಿ ನಾವು ಹಿಯರ್ ದ ಮ್ಯಾಟರ್ ಶೋಸ್ ದಿ ಮ್ಯಾಟರ್ ಶೋಸ್ ಡ್ಯುವೆಲ್ ಬಿಹೇವ್ ಒನ್ ಇಸ್ ದ ಡ್ಯುವೆಲ್ ಬಿಹೇವಿಯರ್ ನ ಶೋ ಮಾಡ್ತದೆ ಒಂದು ಪಾರ್ಟಿಕಲ್ ಪ್ರಾಪರ್ಟೀಸ್ ಶೋ ಮಾಡ್ತದೆ ಚೆನ್ ಸೊ ಇನ್ನೊಂದು ವೇವ್ ಪ್ರಾಪರ್ಟೀಸ್ ಅರ್ಥಾಗ್ತಿದೆ ನಾನು ಹೇಳೋದು ಏನ್ ಹೇಳ್ತೀನಿ ನೋಡ್ರಿ ಅಂತಂದ್ರೆ ದ ಮ್ಯಾಟರ್ ಲೈಕ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಸ್ ದ ಮ್ಯಾಟರ್ ವಿಚ್ ಎಕ್ಸ್ಪೋಸ್ ಬೋತ್ ನೇಚರ್ ಒನ್ ಇಸ್ ದ ಪಾರ್ಟಿಕಲ್ ನೇಚರ್ ಆಫ್ ಆಸ್ ವೆಲ್ ಆಸ್ we are observing wave nature means particle properties no wave properties ni eradannu expose martada show martada yavudri matter anta helbodu yavudre de broglie so that means the electrons possess the electron shows both momentum and that means helthu nodri the electron possess electron torustade eno momentum matte ಅದ್ರ ಜೊತೆ ವೇವ್ ಲೆಂತ್ ಅನ್ನ ಶೋ ಮಾಡ್ತದ ದ ಎಲೆಕ್ಟ್ರಾನ್ ಪ್ರೋಸೆಸ್ ದಟ್ ಮೀನ್ಸ್ ಎವ್ರಿ ಮ್ಯಾಟರ್ ಏನಿರ್ತದ ಎಲೆಕ್ಟ್ರಾನ್ ಇದೇ ಇರ್ತದ ಸೊ ಎಲೆಕ್ಟ್ರಾನ್ ಪ್ರೋಸೆಸ್ ಆರ್ ಶೋಸ್ ಏನ್ ಶೋ ಮಾಡ್ತದ ಬೋತ್ ಮೊಮೆಂಟಮ್ ಅಂಡ್ ಇನ್ನೊಂದು ಯಾವ್ದು ಶೋ ಮಾಡ್ತದ ನೋಡ್ರಿ ವೇವ್ ಎಲೆಕ್ಟ್ರಾನ್ ಪ್ರೋಸೆಸ್
force SR shows both momentum and wavelength na show martada. So show martada yavudu antandre electron. So where it is present in matter alli common artha aagtidana naavu ee helado. So matter shows both particle as well as wave properties. That means the electron should possess both momentum as well as wavelength. So by this the de Broglie given equations based upon wavelength and moment, wavelength and moment, lambda equal to h by mv. Lambda equal to mv, and equation anna kotro, you know, h bar mv equation anna kotro. Illi lambda anodhe nodri, it is wavelength. Lambda anodhe nodri, wavelength. M, it is a mass of an electron. M anodhe nodri, mass of an electron. Mass of an electron, and v is the velocity of an electron. V is the velocity of an electron. So here mass into velocity is known as momentum. Enant karthe nodri mass into velocity anna enant common, it is called as momentum. Lambda equal to hege baruthe anna dritti, lambda equal to h bar p. P is the momentum of an electron. P is what? Momentum of an electron. Momentum of an electron. P is the what? Momentum of an electron. Equation kotro lambda equal to h by mv, inondo lambda equal to h by p. Lambda equal to h by p. So now nortivi, so this is about de Broglie equations. Ivella equations ga enant karithara nodri, de Broglie equations. So like electromagnetic radiations, like electromagnetic radiations, the electron beam, the electron beam shows the wave nature. Yavarithi helthe nodri, hege electromagnetic radiations wave nature show madidavalla, అదే రీతి ద ఎలక్ట్రాన్ బీమ్ ఆల్సో ప్రాసెస్ వేవ్ నేచర్. సో ఫైనలీ ఇట్ ఈస్ కాల్డ్ యాజ్ వేవ్ నేచర్ ఆఫ్ ఎలక్ట్రాన్. బై ద వేవ్ నేచర్ ఆఫ్ ఎలక్ట్రాన్స్, ఈ వేవ్ నేచర్ ఆఫ్ ఎలక్ట్రాన్స్ ప్రిన్సిపల్ ఇంద, బేస్డ్ అపాన్ ఈ ప్రిన్సిపల్ ఇంద నావు నోడ్తీవిప అంతంద్రే ఎలక్ట్రానిక్ మైక్రోస్కోప్ అన్న నావు నోడ్తీవి. ద ఎలక్ట్రానిక్ మైక్రోస్కోప్ ఈజ్ వర్క్డ్ బేస్డ్ అపాన్ వేవ్ నేచర్ ఆఫ్ ఎలక్ట్రాన్. ನೀವು ಕೇಳಿರ್ತೀರಾ ವೇವ್ ನೇಚರ್ ಆಫ್ ಎಲೆಕ್ಟ್ರಾನ್ ಇಂದನೇ ಎಲೆಕ್ಟ್ರಾನಿಕ್ ಮೈಕ್ರೋಸ್ಕೋಪ್ ಅನ್ನ ನಾವು ನೋಡಿ ಕೇಳಿರ್ತೀರಿ. ಎಲೆಕ್ಟ್ರಾನಿಕ್ ಮೈಕ್ರೋಸ್ಕೋಪ್ ಅಂತಂದ್ರೆ ಈ ಮೈಕ್ರೋಸ್ಕೋಪ್ ಇಂದ ಅತಿ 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 ಸೂಕ್ಷ್ಮವಾದಂತಹ ವಸ್ತುಗಳನ್ನ ನಾವು ನೋಡ್ಬೋದು. ಸೊ ಯಾವುದು ಅಂತಂದ್ರೆ ಎಲೆಕ್ಟ್ರಾನಿಕ್ ಮೈಕ್ರೋಸ್ಕೋಪ್. ಸೊ ಅಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಎಲೆಕ್ಟ್ರಾನ್ಸ್ಗಳು ಯಾವ ರೀತಿ ಬಿಹೇವ್ ಮಾಡ್ತವೆ ಅಂತಂದ್ರೆ ವೇವ್ ರೀತಿ ಬಿಹೇವ್ ಮಾಡ್ತವೆ ನೋಡ್ರಿ. ಸೊ ಅಕಾರ್ಡಿಂಗ್ ಟು ಡಿ ಬ್ರೋಗ್ಲೀಸ್, according to de Broglie's kokona, every moving object is possess a wave nature anta heltara. De Broglie avaru en heltara antandre pratiyondo moving objects kolita irthavalla andre chalane il irthakanta pratiyondo objects galu en martavappa antandre wave nature anna torustava anta yaar heltare, de Broglie avaru heltare it possess wave nature anta. So for example on here, the ordinary objects, common ordinary objects, those are having a short wavelength. What I am saying here, the ordinary objects, ordinary objects, those wavelength is short, those wavelength is, wavelength lambda is short. Ordinary objects, so motion of ordinary objects, of those wavelengths what we are observing, short wavelength anna notivi yake antandre due to higher size, due to big size, size achigirutha large size anukinta better now large masses anta kartivi nodri, due to large masses yake wavelengths aagirutappa antandre due to enaitha nodri antandre large masses. So the properties are cannot be detected. Yanta properties antandre wave properties are cannot be detected where it is in ordinary objects.
ಯಾವುದೊಂದು ಆರ್ಡಿನರಿ ವಸ್ತುವನ್ನು ತಗೊಳ್ಳೋಣ, ಅದು ಮೂವ್ ಆಗ್ತಿದೆ ಅಂತಂದರೆ ವೇವ್ ಪ್ರಾಪರ್ಟಿ ಶೋ ಮಾಡ್ತದ ಅಂತ ಹೇಳಿದ್ರು ಯಾರು ಡಿ ಬ್ರೋಗ್ಲಿ. ಸೊ ಕಾಮನ್ ಆಗಿ ನೋಡ್ತೀವಿ ವೇವ್ ಲೆಂತ್ ಆಫ್ ದಟ್ ಆಬ್ಜೆಕ್ಟ್ ಹೋದರೆ ವೆರಿ ಶಾರ್ಟ್ ಇರ್ತದೆ, ಯಾಕೆ ಇರ್ತದಪ್ಪ ಅಂತಂದರೆ ಅದರ ಲಾರ್ಜ್ ಮಾಸಸ್ ಇರ್ತದೆ. ಸೊ ಲಾರ್ಜ್ ಮಾಸಸ್ ಇರ್ತದೆ, ಸೊ ಅದ್ರ ಸಲುವಾಗಿ ನಾವು ವೇವ್ ನೇಚರನ್ನು ನಾವು ವೇವ್ ಪ್ರಾಪರ್ಟೀಸನ್ನು ನಾವು ಡಿಟೆಕ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಅದೇ ರೀತಿ ನಾವು ಲೈಕ್ ಎಲೆಕ್ಟ್ರಾನ್ಸ್ ಅಥವಾ ಬೇರೆ ಅಥವಾ ಸಬ್ ಅಟಾಮಿಕ್ ಪಾರ್ಟಿಕಲ್ಸ್ ಯಾವಾಗ ಇರ್ಬೋದು, ಸೊ ಅದ್ರ ವೇವ್ ಲೆಂತ್ ಏನಿರ್ತದೆ ಹೆಚ್ಚಿಗೆ ಇರ್ತದೆ. ದ ವೇವ್ ಲೆಂತ್ ಶುಡ್ ಬಿ ಮ್ಯಾಕ್ಸಿಮಮ್ ವೆನ್ ಇಟ್ ಈಸ್ ಇನ್ ಎಲೆಕ್ಟ್ರಾನ್ ಆರ್ ಎನಿ ಅದರ್ ಸಬ್ ಅಟಾಮಿಕ್ ಪಾರ್ಟಿಕಲ್ಸ್. ದೇರ್ ವೇರ್ ವಾಟ್ ವಿ ಆರ್ ಅಬ್ಸರ್ವಿಂಗ್ ವೇವ್ ಲೆಂತ್ ಈಸ್ ಮ್ಯಾಕ್ಸಿಮಮ್ ವೇವ್ ಲೆಂತ್ ಇರ್ತದೆ. ಸೊ ಅಲ್ಲಿ ಮಾಸ್ ಏನಿರ್ತದೆ ವೆರಿ ಲೆಸ್ ಇರ್ತದೆ. ಹಿಯರ್ ವೇವ್ ನೇಚರ್ ಈಸ್ ವೇವ್ ನೇಚರ್ ಪ್ರಾಪರ್ಟಿ ಈಸ್ ಡಿಟೆಕ್ಟೆಡ್, ಅಲ್ಲಿ ನಾಟ್ ಡಿಟೆಕ್ಟೆಡ್. ಇಲ್ಲಿ ಏನಾಗ್ತದೆ ಡಿಟೆಕ್ಟೆಡ್ ಆಗ್ತದೆ. ಆರ್ಡಿನರಿ ಆಬ್ಜೆಕ್ಟ್ ಬೇರೆ, ಲೈಕ್ ಎಲೆಕ್ಟ್ರಾನ್ ಅಥವಾ ಸಬ್ ಅಟಾಮಿಕ್ ಪಾರ್ಟಿಕಲ್ಸ್ ಇರ್ಬೋದು, ಪ್ರೋಟಾನ್ ಇರ್ಬೋದು, ನ್ಯೂಟ್ರಾನ್ ಇರ್ಬೋದು. ಸೊ ಇದೊಂದು ಈಸಿಯಾಗಿ ನಾವು ಡಿಟೆಕ್ಟ್ ಮಾಡ್ಬೋದು ಬೈ ಎಕ್ಸ್ಪೆರಿಮೆಂಟಿಂದ. ಬಯೋದಿಂದ ಅಂತಂದರೆ ಎಕ್ಸ್ಪೆರಿಮೆಂಟ್, ಬೈ ದಿ ಎಕ್ಸ್ಪೆರಿಮೆಂಟ್. ಸೊ ದಿಸ್ ಇಸ್ ಅಬೌಟ್ ವಿ ಡಿಸ್ಕಸ್ ದ ಹೋಲ್ ಡ್ಯುಯಲ್ ಬಿಹೇವಿಯರ್ ಆಫ್ ಮ್ಯಾಟರ್. ನಾವೇನು ಡಿಸ್ಕಸ್ ಮಾಡಬೇಕು ಅಂತಂದರೆ ಹೋಲು ಡ್ಯುಯಲ್ ಬಿಹೇವಿಯರ್ ಆಫ್ ಮ್ಯಾಟರ್ನ ಡಿಸ್ಕಸ್ ಮಾಡಿದ್ವಿ. ಸೊ ಲೆಟ್ಸ್ ಮೂವ್ ಟುವರ್ಡ್ಸ್ ಅನದರ್ ಕಾನ್ಸೆಪ್ಟ್, ಇನ್ನೊಂದು ಕಾನ್ಸೆಪ್ಟ್ ಹೋಗೋಣ. ಇನ್ನೊಂದು ಕಾನ್ಸೆಪ್ಟ್ ಯಾವಪ್ಪ ಅಂತಂದರೆ ಹೈಸನ್ಬರ್ಗ್ ಅನ್ಸರ್ಟನಿಟಿ ಪ್ರಿನ್ಸಿಪಲ್. ಲೆಟ್ಸ್ ಮೂವ್ ಟುವರ್ಡ್ಸ್ ಅನದರ್ ಕಾನ್ಸೆಪ್ಟ್ ದಟ್ ಈಸ್ ಹೈಸನ್ಬರ್ಗ್ಸ್ ಅನ್ಸರ್ಟನಿಟಿ ಪ್ರಿನ್ಸಿಪಲ್. Let's move towards another concept, Heisenberg uncertainty principle. Heisenberg's ಅನ್ಸರ್ಟಿನಿಟಿ ಪ್ರಿನ್ಸಿಪಲ್. ಸೊ ಇಟ್ಸ್ ಪ್ರಿನ್ಸಿಪಲ್ಸ್ ಪ್ರಿನ್ಸಿಪಲ್ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಏನು ಹೇಳ್ತದೆ ನೋಡ್ರಿ ಹೈಸನ್ಬರ್ಗ್ ಅನ್ಸರ್ಟಿನಿಟಿ ಪ್ರಿನ್ಸಿಪಲ್. ದಿ ಅನ್ಸರ್ಟಿನಿಟಿ ಪ್ರಿನ್ಸಿಪಲ್ ಈಸ್ ಗಿವನ್ ಬೈ ಎ ಸೈಂಟಿಸ್ಟ್ ಹೈಸನ್ಬರ್ಗ್. ಈ ಅನ್ಸರ್ಟಿನಿಟಿ ಪ್ರಿನ್ಸಿಪಲ್ ಅನ್ನು ಕೊಟ್ಟವರು ಯಾರಪ್ಪ ಅಂತಂದರೆ ಹೈಸನ್ಬರ್ಗ್ ಅವರು ಅನ್ಸರ್ಟಿನಿಟಿ ಪ್ರಿನ್ಸಿಪಲ್ ಅನ್ನು ಕೊಟ್ಟು ಅನ್ಸರ್ಟಿನಿಟಿ ಪ್ರಿನ್ಸಿಪಲ್. ಸೊ ಈ ಅನ್ಸರ್ಟಿನಿಟಿ ಪ್ರಿನ್ಸಿಪಲ್ ಏನು ಹೇಳ್ತದೆ, ಸೊ ಇಟ್ ಈಸ್ ಇಂಪಾಸಿಬಲ್ ಟು ಡಿಟರ್ಮೈನ್ ದ, ಇಟ್ ಈಸ್ ಇಂಪಾಸಿಬಲ್. ಏನು ಹೇಳ್ತೀವಿ ನೋಡ್ರಿ, ಇಟ್ ಈಸ್ ಇಂಪಾಸಿಬಲ್ ಟು ಡಿಟರ್ಮೈನ್ ದ ಸೊ ಇಂಪಾಸಿಬಲ್ ಟು ಡಿಟರ್ಮೈನ್ ದಿ ಎಕ್ಸಾಕ್ಟ್ ಪೊಸಿಷನ್ ಆ್ಯಂಡ್ ಎಕ್ಸಾಕ್ಟ್ ಪೊಸಿಷನ್ ಆ್ಯಂಡ್ ಎಕ್ಸಾಕ್ಟ್ ಮೊಮೆಂಟಮ್ ಆಫ್ ಆನ್ ಎಲೆಕ್ಟ್ರಾನ್ ಈಸ್ ನೋನ್ ಆಸ್ ಹೈಸನ್ಬರ್ಗ್ಸ್ ಅನ್ಸರ್ಟನಿಟಿ ಪ್ರಿನ್ಸಿಪಲ್. ಹೈಸನ್ಬರ್ಗ್ ಅನ್ಸರ್ಟನಿಟಿ ಪ್ರಿನ್ಸಿಪಲ್ ಹೇಳ್ತಾರೆ ನೋಡ್ರಿ, ಇಟ್ ಈಸ್ ಇಂಪಾಸಿಬಲ್. ಸೊ ವಾಟ್ ಇಂಪಾಸಿಬಲ್ ಟು ಫೈಂಡ್ ದ ಎಕ್ಸಾಕ್ಟ್ ಪೊಸಿಷನ್ ಆರ್ ಟು ಫೈಂಡ್ ದ ಎಕ್ಸಾಕ್ಟ್ ಮೊಮೆಂಟಮ್ ಆಫ್ ಎಲೆಕ್ಟ್ರಾನ್ ಇನ್ ಎ ಆರ್ಬಿಟ್. ಒಂದು ಆರ್ಬಿಟ್ ಇದೆ ಅಂತ ತಿಳ್ಕೊಳ್ರಿ, ಆರ್ಬಿಟಲ್ಲಿ ಎಲೆಕ್ಟ್ರಾನ್ ಸುತ್ತಾ ಇದೆ, ತಿರುಗ್ತಾ ಇದೆ. ಸೊ ಆರ್ಬಿಟಲ್ಲಿ ಕ್ವಶನ್ ಆಗ್ತದೆ, ಸೊ ಯಾರ ಎಕ್ಸಾಕ್ಟ್ ಪೊಸಿಷನ್ ಗದ ಎಲೆಕ್ಟ್ರಾನ್. ಸೊ ಏನು ಮೊಮೆಂಟಮ್ ಅದ ಎಲೆಕ್ಟ್ರಾನ್ ಅಂತ ಐಡೆಂಟಿಫೈ ಮಾಡಿದ್ರೆ ಇಟ್ ಈಸ್ ನಾಟ್ ಪಾಸಿಬಲ್. ಯಾಕೆ ಎಲೆಕ್ಟ್ರಾನ್ ಯಾವತ್ತು ರೊಟೇಟ್ ಆಗ್ತಾ ಇರ್ತದೆ, ತಿರುಗ್ತಾ ಇರ್ತದೆ, ಇಟ್ ಈಸ್ ನಾಟ್ ಸ್ಟಾಪೇಬಲ್. ದಟ್ಸ್ ವೈ ಇಟ್ ಈಸ್ ಇಂಪಾಸಿಬಲ್ ಟು ಐಡೆಂಟಿಫೈ ದ ಎಕ್ಸಾಕ್ಟ್ ಪೊಸಿಷನ್ ಆ್ಯಂಡ್ ಎಕ್ಸಾಕ್ಟ್ ಮೊಮೆಂಟಮ್ ಆಫ್ ಆನ್ ಎಲೆಕ್ಟ್ರಾನ್. ಸೊ ಇಟ್ ಈಸ್ ನೋನ್ ಆಸ್ ಹೈಸನ್ಬರ್ಗ್ಸ್ ಅನ್ಸರ್ಟನಿಟಿ ಪ್ರಿನ್ಸಿಪಲ್. ಸೊ ಬೇಸ್ಡ್ ಅಪಾನ್ ದಿಸ್ ಒನ್ ಹೈಸನ್ಬರ್ಗ್ಸ್ ಗಿವನ್ ಎ ಒನ್ ಮ್ಯಾಥಮೆಟಿಕಲ್ ಎಕ್ಸ್ಪ್ರೆಷನ್ ಅನ್ನು ಕೊಟ್ಟರು. ಏನು ದಟ್ ಈಸ್ ಡೆಲ್ಟಾ ಎಕ್ಸ್ ಡೆಲ್ಟಾ ಪಿ ಈಸ್ ಗ್ರೇಟರ್ ದೆನ್ ಆರ್ ಎಚ್ ಬೈ 4 ಪಾ. ಸೊ ಲಿಸನ್ ಹಿಯರ್,
delta x means uncertainty in the positions. Uncertainty in the position. You know, uncertainty in the position in the delta x. Delta p is uncertainty in the momentum. Delta p is uncertainty in the momentum. Or it is also written as in here, but you know, delta x, delta p in the position, mass into velocity. Mass into delta v. Mass into delta v greater than r h bar 4 pi. So innondu rishi baribodu hege baruthe nodri delta x into delta v greater than r h bar 4 pi m. These are all formulas which are used to calculate the uncertainty position of an electron. Uncertainty position of an electron. Electron to uncertainty position bagge now calculate madbekandre formula galanna now nodti nodri yav nodti nodri antandre delta x into delta p greater than h bar 4 pi inno nodti nodri adhe rite igirbodu delta x m delta v greater than h bar 4 pi or delta x greater than v greater than r h by 4 pi m and the now nodti nodri. Here delta x is uncertainty in the position. Delta x andre enri uncertainty where it is in the position, and delta p is what? Uncertainty in the momentum, and delta v is the uncertainty in the velocity, and m is the mass of an electron. M is the mass of an electron. So this is about we discussed Heisenberg's uncertainty principle. Now we discuss madbeku antandre iga Heisenberg uncertainty principle anna now discuss madidivi nodri. Next now discuss madona significance of uncertainty principle. So nodri Heisenberg uncertainty principle significance kore it is applicable only to the motion of microscopic particles. ಅದಕ್ಕೆ ಅಪ್ಲಿಕೇಬಲ್ ಆಗ್ತಪ್ಪ ಅಂತಂದ್ರೆ ಮೈಕ್ರೋಸ್ಕೋಪಿಕ್ ಆಬ್ಜೆಕ್ಟ್ಸ್ ಅನ್ನೋಣ. ಮೈಕ್ರೋಸ್ಕೋಪಿಕ್ ಆಬ್ಜೆಕ್ಟ್ಸ್ ಬಟ್ ನಾಟ್ ಇಟ್ ಈಸ್ ಮ್ಯಾಕ್ರೋಸ್ಕೋಪಿಕ್ ಆಬ್ಜೆಕ್ಟ್. ಯಾವುದು ಅಂತಂದ್ರೆ ಅನ್ಸರ್ಟನಿಟಿ ಪ್ರಿನ್ಸಿಪಲ್. ಇಟ್ ಈಸ್ ಅಪ್ಲಿಕೇಬಲ್ ಓನ್ಲಿ ಇಟ್ ಈಸ್ ವಾಟ್ ಮೈಕ್ರೋಸ್ಕೋಪಿಕ್ ಆಬ್ಜೆಕ್ಟ್ಸ್ ಬಟ್ ನಾಟ್ ಮ್ಯಾಕ್ರೋಸ್ಕೋಪಿಕ್ ಆಬ್ಜೆಕ್ಟ್ ಬಟ್ ನಾಟ್ ಅಂದ್ರೆ ನೋಡ್ರಿ ಮ್ಯಾಕ್ರೋಸ್ಕೋಪಿಕ್ ಆಬ್ಜೆಕ್ಟ್ ಏನ್ ಹೇಳ್ತೀವಿ ನೋಡ್ರಿ ಅಂತಂದ್ರೆ ಸಣ್ಣದಾಗಿರ್ತಕ್ಕಂತ ಆಬ್ಜೆಕ್ಟ್ಸ್ ಗಳಿಗೆ ಅಪ್ಲಿಕೇಬಲ್ ಆಗ್ತದ ಅನ್ಸರ್ಟನಿಟಿ ಪ್ರಿನ್ಸಿಪಲ್. ಬಟ್ ದೊಡ್ಡ ದೊಡ್ಡ ಮ್ಯಾಕ್ರೋಸ್ಕೋಪಿಗೆ ಏನಾಗಲ್ಲ ಅಪ್ಲಿಕೇಬಲ್ ಆಗಲ್ಲ. ಯಾವುದು ಅಂತಂದ್ರೆ ಅನ್ಸರ್ಟನಿಟಿ ಪ್ರಿನ್ಸಿಪಲ್. ಯಾರು ಕೊಟ್ಟದ್ದು? ಹೈಸೆನ್ಬರ್ಗ್ಸ್. ಬೈ ದಿಸ್ ಪ್ರಿನ್ಸಿಪಲ್ ವಿ ಆರ್ ಗೋಯಿಂಗ್ ಟು ಸೇ ಏನ್ ಹೇಳ್ಬೋದಪ್ಪ ಅಂತಂದ್ರೆ ವಿ ಕೆನಾಟ್ ಐಡೆಂಟಿಫೈ ದ ಎಕ್ಸಾಕ್ಟ್ ಪೊಸಿಷನ್ ಆಫ್ ದ ಆರ್ ಎಕ್ಸಾಕ್ಟ್ ಮೊಮೆಂಟಮ್ ಆಫ್ ದ ಎಲೆಕ್ಟ್ರಾನ್ ಇನ್ ಆರ್ಬಿಟ್ ಆರ್ ಪಾತ್ಸ್. ಬಟ್ ವಿ ಹ್ಯಾವ್ ಟು ಸೇ ದಟ್ ದರ್ ಇಸ್ ಅ ಪ್ರೆಸೆನ್ಸ್, ದರ್ ಇಸ್ ಅ ಆರ್ಬಿಟ್ ಇದೆ, ದರ್ ಇದೆ ಪಾತ್ ಇದೆ, ಅಲ್ಲೊಂದು ಆರ್ಬಿಟ್ ಇದೆ. ಎಕ್ಸಾಕ್ಟ್ ಪಾತ್ ಮತ್ತು ಆರ್ಬಿಟ್ ಬಗ್ಗೆ ಹೇಳ್ಬೋದು. ಆ ಪಾತ್ ಮತ್ತು ಆರ್ಬಿಟ್ ಅಲ್ಲಿ ಎಲ್ಲಿ ಎಲೆಕ್ಟ್ರಾನ್ ಇದೆ ಅಂತ ಹೇಳಕ್ ಆಗಂಗಿಲ್ಲ ಅಂತ ಯಾವ್ದನ್ನ ಹೇಳಿದ್ವಿ ಹೈಸೆನ್ಬರ್ಗ್ ಅನ್ಸರ್ಟನಿಟಿ ಪ್ರಿನ್ಸಿಪಲ್ ಇಂದ ನಾವು ಡಿಸ್ಕಸ್ ಮಾಡಿದ್ವಿ ಹೈಸೆನ್ಬರ್ಗ್ ಅನ್ಸರ್ಟನಿಟಿ ಪ್ರಿನ್ಸಿಪಲ್. ಸೊ ದಿಸ್ ಇಸ್ ಅಬೌಟ್ we discussed finally Heisenberg uncertainty principle. But ilondo concept very important helbodili, we are going to say there is a in a probability manner. Probability antantandre guessing irabahudeno probable probability. So guessing manner helbodu probability there is a finding of electrons probability. So at a given time given point kottanta point at a given point alli
probability agi now helbodu electron ide guarantee kuda illa, there is a probability, the finding of electrons by using uncertainty principle. Uncertainty principle anna use maadi now helbodu probability irabodu electron, but exact ellide ya position ellide ya momentum anna thor nodtivi electron anta now helike chances illa. Probability to finding the electron at a given point by using uncertainty principles. So today class what we discussed, today class na vein discuss panni antandre limitations of Bohr's atom model anna discuss madidivi. So next based upon adakalle problems galanna naavu discuss madidivi. Dual matter of right, dual behavior of matter na discuss madidivi, dual behavior of matter ad madidivi. Tadanantara naavu ee discuss madidivi antandre Heisenberg's uncertainty principle anna discuss madidivi. So in the next class en madana, why, what is the reasons, what is the main reasons to fail the Bohr's atomic model, Bohr's atomic model, Bohr's hydrogen atomic model yaaku fail aitu, ena main reason adavu annadanna now next class alli discuss madana. Okay, thank you very much.